ಇವರಿವನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸಿ ಇ ಟಿ 2022 ಅಪ್ಡೇಟ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ನಿಮಗೆ ಸ್ಟಡಿ ಸರ್ಟಿಫಿಕೇಟ್ ಮತ್ತು ಕನ್ನಡ ಮಾಧ್ಯಮ ಮತ್ತು ರೂರಲ್ ಸರ್ಟಿಫಿಕೇಟ್, ಈ ಸರ್ಟಿಫಿಕೇಟ್ ಬಂದುಬಿಟ್ಟು ಯಾವ ಫಾರ್ಮೇಟ್ ಇರಬೇಕು ಅಂತ ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. ಇದ್ರ ಬಗ್ಗೆ ಕೆ ಇ ಅವರು ಒಂದು ಕ್ಲಾರಿಫೈ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇದು ಸ್ಟಡಿ ಸರ್ಟಿಫಿಕೇಟ್ ಆಗಿರುತ್ತೆ. ಇಲ್ಲಿ ನಿಮಗೆ ಮೇಯ್ನಾಗಿ ಇನ್ಸ್ಟಿಟ್ಯೂಷನ್ ಸೀಲ್, ನಿಮ್ಮದು ಇನ್ಸ್ಟಿಟ್ಯೂಷನ್ ಸೀಲ್ ಇರಬೇಕಾಗುತ್ತೆ, ಮತ್ತು ಸಿಗ್ನೇಚರ್ ಆಫ್ ಹೆಡ್ ಆಫ್ ದ ಇನ್ಸ್ಟಿಟ್ಯೂಷನ್, ಎರಡು ಒಂದೇ ಇರಬೇಕಾಗುತ್ತೆ. ಅದೇ ರೀತಿ ನಿಮ್ಮ ನೇಮ್ ಅವೆಲ್ಲ ಇರಬೇಕಾಗುತ್ತೆ. ನಂತರಲ್ಲಿ ಬಿ ಇ ಒ, ಡಿ ಡಿ ಪಿ ಅಥವಾ ಬಿ ಇ ಒ ಅವ್ರದ್ದು ಕೂಡ ಸೀಲ್ ಕೂಡ ಇರಬೇಕಾಗುತ್ತೆ. ಇಲ್ಲಿ ನಿಮ್ಮ ಕಣ್ಮುಂದೆ ನೋಡ್ತಿದ್ದೀವಿ, ಕಣ್ಮುಂದೆ ನೋಡಿ ಕಾಣ್ತಾ ಇದೆ. ಈ ರೀತಿ ಸರ್ಟಿಫಿಕೇಟ್ ಇರುತ್ತೆ. ಇನ್ ಕೇಸ್ ನಮಗೆ ಕನ್ನಡ ಇಲ್ಲ ಇದ್ರೂ ಕೂಡ ನಡೀತಿದೆ ಅಥವಾ ಇಂಗ್ಲೀಷಲ್ಲಿ ಇದ್ರೂ ಕೂಡ ನಡೀತಿದೆ, ಇದು ಸರ್ಟಿಫಿಕೇಟ್ ಆಗಿರುತ್ತೆ. ಇಲ್ಲಿ ನಿಮಗೆ ನೇಮು, ಅಡ್ರೆಸ್ಸು ಆ್ಯಂಡ್ ಟೆಲಿಫೋನ್ ನಂಬರ್ ಆಫ್ ದ ಇನ್ಸ್ಟಿಟ್ಯೂಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಇರುತ್ತೆ ಒಂದು ಮೇನು, ಮತ್ತು ನೇಮು ಮತ್ತು ಡೇಟರ್ ಆಫು, ನಂದು ಮದರ್ ಟಂಗು ಮತ್ತು ಅಕಾಡೆಮಿಕ್ ಇಯರು, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ ನಿಮಗೆ ನಿಮ್ಮ ಪ್ರಾಂಶುಪಾಲ ಸಿಗ್ನೇಚರ್ ಇರಬೇಕಾಗುತ್ತೆ. ನಂತರ ಡಿ ಡಿ ಪೈ ಸೈ ಒಂದು ಇರಬೇಕಾಗುತ್ತೆ. ಇದು ಬಿಟ್ಟು ಸ್ಟಡಿ ಸರ್ಟಿಫಿಕೇಟು, ಇದು ಕಾಮನ್ ಆಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಕಾಮನ್ ಆಗಿ ಸ್ಟಡಿ ಸರ್ಟಿಫಿಕೇಟ್ನ ತಗೊಂಡೋಗಬೇಕಾಗುತ್ತೆ. ಅವರಿಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಫಾರ್ಮೆಟಲ್ಲಿ ಇದೆಯಾ ಅಂತ ಅನ್ಸುತ್ತೆ, ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಫೋಟೋ ಮತ್ತು ಫೋಟೋದಲ್ಲಿ ಸೀಲು ಮೆನ್ಷನ್ ಮಾಡಿಲ್ಲ. ಇನ್ ಕೇಸ್ ಮೆನ್ಷನ್ ಮಾಡಿಲ್ಲ ಅಂದರೆ ಇನ್ ಕೇಸ್ ನೀವು ಅದನ್ನು ತಗೊಂಡೋದ್ರೆ ನಡೀತದೆ. ಬಟ್ ನಿಮ್ಮ ಸ್ಟಡಿ ಸರ್ಟಿಫಿಕೇಟಲ್ಲಿ ಸಿಗ್ನೇಚರ್ ಆಫ್ ಹೆಡ್ ಆಫ್ ಇನ್ಸ್ಟಿಟ್ಯೂಷನ್, ಡಿ ಡಿ ಪೈ ಸಿಗ್ನೇಚರು, ಮತ್ತು ಡೇಟು, ಮತ್ತು ನಿಮ್ಮದು ಡೀಟೇಲ್ಸ್, ಮತ್ತು ನಿಮ್ಮದು ಅಕಾಡೆಮಿಕ್ ಡೀಟೇಲ್ಸ್ ಬಂದುಬಿಟ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ಎನ್ ಸಿ ಸಿ ಮತ್ತು ಸ್ಪೋರ್ಟ್ಸ್ ಕ್ಯಾಟಗರಿ ಅವರಿಗೆ ಕೂಡ ಇಲ್ಲಿ ಯಾವ ರೀತಿ ಇರಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ಸ್ಟಿಟ್ಯೂಷನ್ ಸೀಲು, ಇಲ್ಲಿ ಎನ್ ಸಿ ಸಿ ಕ್ಯಾಂಪಸ್ ಈವೆಂಟ್ಸು ಅವ್ರು ಯಾವಾಗ ಇನ್ಸ್ಟಿಟ್ಯೂಷನಲ್ಲಿ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಸರಿ, ನಿಮಗೆ ಝೂಮ್ ಮಾಡ್ತೀನಿ. ಇದು ಬಂದುಬಿಟ್ಟು ಯಾರಿಗೆ ಅಂದರೆ ಎನ್ ಸಿ ಸಿ ಮತ್ತು ಸ್ಪೋರ್ಟ್ಸ್ ಕೊಟ್ಟವರಿಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿ ಫಾರ್ಮೆಟ್ ಇರಬೇಕಾಗುತ್ತೆ. ಅದೇ ರೀತಿ ಮೂರನೇ ನೋಡೋದ್ರೆ ಇದು ಕನ್ನಡ ಮಾಧ್ಯಮ, ಯಾರು ಕನ್ನಡ ಮಾಧ್ಯಮದಲ್ಲಿ ಓದಿದರೆ ಅವರಿಗೆ ಕನ್ನಡದಲ್ಲೇ ತಾವಳಿ ಆದಷ್ಟು ಬೇಗ. ಇಲ್ಲಿ ಇವರ ಮಗ ಮಗಳು ಇವರು ಈ ಜಿಲ್ಲೆಯಲ್ಲಿ ಈ ಗ್ರಾಮದಲ್ಲಿ ವಾಸವಾಗಿರಲು, ಇವಳು ಅಥವಾ ಇವರು ಈ ತರಗತಿಯಿಂದ ಈ ತರಗತಿಯವರೆಗೆ ಶೈಕ್ಷಣಿಕ ವರ್ಷ ಇಂದಿನಿಂದ ಇಂದಿನವರೆಗೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡ್ತೀವಿ ಎಂದು ನಾವು ದೃಢೀಕರಿಸುತ್ತೇವೆ ಅಂತ ಇರುತ್ತೆ. ಇಲ್ಲಿ ನಿಮ್ಮದು ದಾಖಲಾತಿ ಸಂಖ್ಯೆ, ದಾಖಲಾತಿ ದಿನಾಂಕ, ಶಾಲೆ ಬಿಟ್ಟ ದಿನಾಂಕ, ಸ್ಥಳ ದಿನಾಂಕ ಇರುತ್ತೆ. ಇದೆಲ್ಲ ಕಂಪಲ್ಸರಿ ನೋಡಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ನೋಡಿದ್ರೆ ಇಲ್ಲಿ ನಿಮ್ಮದು ಶಾಲಾ ಮುಖ್ಯಪತ್ರದ ಸಹಿ, ಶಾಲೆಯ ಪೂರ್ಣ ವಿಳಾಸ, ಮೊಹರು ಮತ್ತು ದೂರವಾಣಿ ಸಂಖ್ಯೆ, ನಿಮ್ಮದು ಶಾಲಾ ಡೀಟೇಲ್ಸ್ಗಳು ವಿತ್ ಸೀಲ್ ಆ್ಯಂಡ್ ಸೈನ್, ನಿಮ್ಮದು ಶೀಲು, ನಿಮ್ಮದು ಶಾಲಾ ಮುಖ್ಯಪತ್ರದ ಸಹಿ ಮತ್ತು ಸೈನು, ಅದೇ ರೀತಿ ಶಿಕ್ಷಣ ಅಧಿಕಾರಿ, ನಿಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿ, ನಿಮ್ಮ ತಾಲೂಕು ವೈಸು ಶಿಕ್ಷಣಾಧಿಕಾರಿ ಇರ್ತಾರೆ, ಅವರ ಸಹಿ ಕೂಡ ಇಲ್ಲೇ ಬೇಕಾಗಿರುತ್ತೆ. ಈ ಫಾರ್ಮೆಟ್ ನೋಡ್ಕೊಳ್ಳಿ. ಕನ್ನಡ ಮಾಧ್ಯಮದಲ್ಲಿ ಹರಡಿದ್ದಾರೆ ಅವರು, ಈ ರೀತಿ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿರಬೇಕಾಗುತ್ತೆ. ಒಂದು ದಾಖಲಾತಿ ಸಂಖ್ಯೆ, ದಾಖಲಾತಿ ದಿನಾಂಕ, ಶಾಲಾ ಬಿಟ್ಟ ದಿನಾಂಕ, ನಿಮ್ಮ ನೇಮು, ನಿಮ್ಮ ತಂದೆ ತಾಯಿ ನೇಮು, ಓಕೆ, ಮತ್ತು ಈ ವರ್ಷದಿಂದ ಈ ವರ್ಷ ನೀವು ಓದಿದ್ದೀರಾ ಅಂತೇಳಿ ಕಡ್ಡಾಯವಾಗಿ. ಅದೇ ರೀತಿ ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರ ಸಹಿ, ಅದೇ ರೀತಿ ನಿಮ್ಮದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಿ, ಇಷ್ಟು ನಿಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರುತ್ತೆ ಕನ್ನಡ ಮಾಧ್ಯಮ ತಗೊಳ್ಳೋರು. ನಂತರ ಇಲ್ಲಿ ಹೊರನಾಡು ಮತ್ತು ಗಡಿನಾಡವರಿಗೆ ಇಲ್ಲಿ ಯಾವ ರೀತಿ ಅಂತ ಕೊಟ್ಟಿದ್ದಾರೆ ನೋಡ್ಕೋಬೋದು. ಅಲ್ಲಿ ಸಿಗ್ನೇಚರ್ ಆಫ್ ಕ್ಯಾಂಡಿಡೇಟು, ಡೆಪೋನೆಂಟ್ ಕ್ಯಾಂಡಿಡೇಟ್ಸ್ ಸಿಗ್ನೇಚರು, ಅದ್ರ ಬಗ್ಗೆ ಎಲ್ಲ ನೀವು ನೋಡ್ಕೊಳ್ಳಿ. ಟು ಬಿ ಟೈಪ್ಡ್ ಅನ್ ರುಪೀಸ್ 20 ಸ್ಟ್ಯಾಂಪ್ ಪೇಪರ್, ಒಂದು ರುಪೀಸ್ 20 ಸ್ಟ್ಯಾಂಪ್ ಪೇಪರಲ್ಲಿ ನಿಮಗೆ ಅಫಿಡವಿಟ್ ಆಗಿರಬೇಕಾಗುತ್ತೆ. ಯಾರ್ಯಾರು ಹೊರನಾಡು ಮತ್ತು ಗಡಿನಾಡು ವಿದ್ಯಾರ್ಥಿಗಳು ಬರ್ತಾರೆ ಅವರಿಗೆ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಾಸ್ ಎ ಅಲ್ಲಿ ಬರೋರಿಗೆ ಇಲ್ಲಿ ಟೂ ಫಾರ್ಮೆಟ್ ಇದೆ, ಅದನ್ನು ಬೇಕು ನೀವು ನೋಡೋಕ್ಕಾಗುತ್ತೆ. ನಂತರ ನಿಮ್ಮದು ಇನ್ಕಮ್ ದೃಢೀಕರಣ ಪತ್ರ, ಅದು ಬೇಕಾದರೆ ಅದು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿ ವ್ಯವಸಾಯಕರ ಪ್ರಮಾಣಪತ್ರ ಕೂಡ ಮೆನ್ಷನ್ ಮಾಡಿದ್ದಾರೆ. ನಿಮ್ಮದು ವೇತನ ಶ್ರೇಣಿ ಎಲ್ಲ ಇರಬೇಕಾಗುತ್ತೆ, ಅದು ಕೂಡ ಅಫಿಡವಿಟ್ ಎಲ್ಲ ಬೇಕಾಗುತ್ತೆ. ಅದೇ ರೀತಿ ಡಿಫ್ರೆಂಟ್ ಟೈಪ್ ಆಫ್ ಯಾರ್ಯಾರು ಸಿ ಎ ಪಿ ಎಫ್, ಸಿ ಆರ್ ಪಿ ಎಫ್, ಸಿ ಐ ಎಸ್ ಎಫ್, ಬಿ ಎಸ್ ಎಫ್ ಎಫ್, ಐ ಟಿ ಬಿ ಪಿ, ಇವರಿಗೂ ಬರೋರಿಗೆ ಇಲ್ಲಿ ಕಮಾಂಡಿಂಗ್ ಆಫೀಸರ್ ಸೈನು, ನಿಮ್ಮ ಪೇರೆಂಟ್ಸರ್ ಸೈನು, ನಂತರ ವೆರಿಫೈಡ್ ಆಫೀಸರ್ ಸೈನು, ಈ ರೀತಿ ಎಲ್ಲ ಇಂಪಾರ್ಟೆಂಟ್ ಆಗಿ ಬೇಕಾಗಿರುತ್ತೆ. ಇಲ್ಲಿ ಮೇಯ್ನಾಗಿ ವರಮಾನ ದೃಢೀಕರಣ ಪತ್ರ ನಿಮ್ಮದು, ಅದು ಕೂಡ ನಿಮ್ಮ ಜಿಲ್ಲೆ ತಾಲೂಕು ಅಥವಾ ನಿಮ್ಮ ತಂದೆ ಅಥವಾ ತಾಯಿ ಹೆಸರು ಅಲ್ಲಿ, ಮತ್ತು ತಹಶೀಲ್ದಾರ ಸಹಿ ಕೂಡ ಇಂಪಾರ್ಟೆಂಟ್ ಆಗಿ ಬೇಕಾಗಿರುತ್ತೆ, ಇದು ನೋಡ್ಬೋದು. ನಂತರ ಇಲ್ಲಿ ಮೇಯ್ನಾಗಿ ಇನ್ನೂ ವಿದ್ಯಾರ್ಥಿಗಳಿಗೆ ಏನಂದರೆ ಗ್ರಾಮೀಣದೊಂದು ನೋಡಿಲ್ಲ ವಿದ್ಯಾರ್ಥಿಗಳು, ಗ್ರಾಮೀಣ ವಾಸಂಗ ಪ್ರಮಾಣಪತ್ರದಲ್ಲಿ ಏನಿರಬೇಕಂದರೆ, ಒಂದು ನಿಮ್ಮ ಡೀಟೇಲ್ಸ್ ಎಲ್ಲ ಇರಬೇಕಾಗುತ್ತೆ. ನಿಮ್ಮ ಈ ಶಾಲೆಯು ಅಭ್ಯರ್ಥಿಯು ವ್ಯಾಸಂಗ ಮಾಡಿದ ಅವಧಿಯಲ್ಲಿ ಕರ್ನಾಟಕದ ಪೌರ ನಿಗಮಗಳ ಅಧಿನಿಯಮ 1976 ಅಥವಾ ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964 ಅಡಿಯಲ್ಲಿ ನಿರ್ದಿಷ್ಟಪಡಿಸಿರುವ ಒಂದು ದೊಡ್ಡ ನಗರ ಪ್ರದೇಶ, ಸಣ್ಣ ನಗರ ಪ್ರದೇಶ ಅಥವಾ ಪರಿವರ್ತನದಲ್ಲಿರುವ ಪ್ರದೇಶಗಳು ವರತ್ತಾದ ಪ್ರದೇಶದಲ್ಲಿತ್ತು ಅಂತೇಳಿ, ಈ ರೀತಿ ನಿಮಗೊಂದು ಸೆಕ್ಷನ್ಗಳಿರುತ್ತೆ, ಅದನ್ನು ಬರೆಯಬೇಕಾಗುತ್ತೆ. ಅಥವಾ ನಿಮಗೆ ಮೇಲ್ಗಡೆ ಸೆಕ್ಷನ್ ಬಗ್ಗೆ ಯಾವ್ಯಾವ ಸೆಕ್ಷನ್ ಅಂಡರ್ ಬರುತ್ತೆ ಅಂತೇಳಿ ಅದನ್ನು ಇಂಪ್ಲಿಮೆಂಟ್ ಮಾಡಿರ್ತಾರೆ. ಈ ರೀತಿ ಇದ್ದಿದ್ರೆ ನಿಮಗೆ ಸೂಕ್ತ ವೆರಿಫೈಡ್ ಆಗಿರುತ್ತೆ. ನಂತರ ಇಲ್ಲಿ ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರ ಸಹಿ ಅವೆಲ್ಲ ಇರಬೇಕಾಗುತ್ತೆ, ಮತ್ತು ದಿನಾಂಕ, ಮೊಬೈಲ್ ನಂಬರ್ ಕೂಡ ಇರುತ್ತೆ ಮಾಮೂಲಿ, ಮತ್ತು ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಹಿ ಕೂಡ ಇರಬೇಕಾಗುತ್ತೆ. ಇಲ್ಲಿ ಏನು ಹೇಳಿದಂದರೆ ಈ ಪ್ರಮಾಣಪತ್ರವನ್ನು ಸಾಮಾನ್ಯ ವರ್ಗದವರು ಸೇರಿದಂತೆ ಎಲ್ಲ ವರ್ಗದವರು ಕೂಡ ಹಾಜರುಪಡಿಸಿದಲ್ಲಿ ಮಾತ್ರ ಗ್ರಾಮೀಣ ಮೀಸಲಾತಿ ವರ್ಗದ ಅಡಿ ಸೀಟು ಆಗಿಗೆ ಪರಿಗಣನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಲ್ಲರೂ ಕೂಡ ಅಪ್ಲಿಕೇಬಲ್ ಇರ್ತೀರ, ಇನ್ಕ್ಲೂಡಿಂಗ್ ಜನರಲ್ ಕ್ಯಾಟಗರಿಯವರು ಕೂಡ.
ಈ ರೀತಿ ನಿಮಗೆ ಫಾರ್ಮೆಟಲ್ಲಿ ಇರಬೇಕಾಗುತ್ತೆ. ಅದನ್ನು ಅಂತದಕ್ಕೆ ಕ್ರಾಸ್ ವೆರಿಫೈನ ಮಾಡ್ಕೊಳ್ಳಿ. ಈ ಪಿ ಡಿ ಎಫ್ನ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೋಡಿ. ನಂತರ ಇಲ್ಲಿ ಪರಿಶೀಲನೆ ಪ್ರಮಾಣಪತ್ರ ಯಾವ ರೀತಿ ಇರಬೇಕು ಅಂತ ಅದನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅವನ್ನೆಲ್ಲ ಕೂಡ ಮೆನ್ಷನ್ ಮಾಡಿರ್ತಾರೆ ನೋಡಿ. ಇದು ಇವತ್ತಿನ ವಿಡಿಯೋ.